ಹಾಯ್ ಫ್ರೆಂಡ್ಸ್, ಮಕ್ಕಳಿಗೆ ಕೆಮ್ಮು ಮತ್ತು ಶೀತ ಆದಾಗ ಏನು ಹೋಮ್ ರೆಮಿಡಿ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ದೊಡ್ಡಿಪತ್ರೆ. ಇದರಿಂದ ತುಂಬ ಬೆನಿಫಿಟ್ಸ್ ಇದೆ ಮತ್ತು ಇದು ಸ್ಕಿನ್ಗೆ ತುಂಬ ಒಳ್ಳೆಯದು. ಸ್ಕಿನ್ ಅಲರ್ಜಿ ಇರೋರಿಗೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದೊಂದು ಎಲೆ ತಿಂತಾ ಬಂದರೆ ಅವ್ರಿಗೆ ಸ್ಕಿನ್ ಅಲರ್ಜಿ ಬೇಗ ಕ್ಯೂರ್ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ಕಂಟಿನ್ಯೂಸ್ 1 ಮಂತ್ ತಿನ್ನಬೇಕು. ಮತ್ತು ಇದ್ರದ್ದು ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹೆಂಚು ಕಾಯೋಕ್ಕಿಟ್ಟಿದ್ದೆ, ಕಾದಿದೆ. ಮಕ್ಕಳಿಗೆ ಶೀತ ಕೆಮ್ಮು ಇದ್ದಾಗ ಬೆಳಗ್ಗೆ ಮತ್ತು ಸಂಜೆ 1 ಸ್ಪೂನ್ ಈ ಜ್ಯೂಸ್ ಕೊಟ್ಟರೆ ಬೇಗ ಕಡಿಮೆ ಆಗುತ್ತೆ. ಆದರೆ ಇದು 3 to 4 ಡೇಸ್ ಕಂಟಿನ್ಯೂಸ್ ಆಗಿ ಕೊಡಬೇಕು. ಒಂದಿನ ಕೊಟ್ಟು ಒಂದಿನ ಬಿಟ್ಟರೆ ಬೇಗ ಕ್ಯೂರ್ ಆಗೋಲ್ಲ. ಕಂಟಿನ್ಯೂಸ್ ಆಗಿ ಕೊಟ್ಟರೆ ಬೇಗ ಕ್ಯೂರ್ ಆಗುತ್ತೆ. ಈ ಥರ ಟ್ರಾನ್ಸ್ಪರೆಂಟ್ ಆದಾಗ ಇಟ್ಕೋಬೇಕು. ನನ್ನ ಮಗನಿಗೂ ನೆಗಡಿ ಆಗಿದೆ, ಅವನಿಗೆ ಇವಾಗ ಕುಡಿಸ್ತೀನಿ ನೋಡಿ. ಇಷ್ಟ ಆಗಿದೆ.